ಕೊನೆಗಾಣಿಸದೆ ನೀ ಕೊನೆಗಾಣಿಸದೆ ನೀ ಹೇ ವಿಧಿ ಶೋಕಸಾಗರದೊಳಗೆ ಏಕೆನ್ನ ನೂಕಿದೆ ಶೋಕಸಾಗರದೊಳಗೆ ಏಕೆನ್ನ ನೂಕಿದೆ ಸಾಗಿನ್ನು ಜೀವನವು ಕೊನೆಗಾಣಿಸರಿಯೇ ಸಾಗಿನ್ನು ಜೀವನವು ಕೊನೆಗಾಣಿಸರಿಯೇ ಶೋಕಸಾಗರದೊಳಗೆ ಏಕೆನ್ನ ನೂಕಿದೆ ಹರಿಯು ಪೇಳಿದೆಯನ್ನ ಜನನದ ರಹಸ್ಯವ ಹರಿಯು ಪೇಳಿದೆಯನ್ನ ಜನನದ ರಹಸ್ಯವ ಕುಂತಿದೇವಿಯು ನನ್ನ ಜನನಿಯನ್ನುವ ಪರಿಯ ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು ಮನವು ಕಾತರಿಸುತ್ತಿಹುದು ದ್ವೇಷವನ್ನು ತ್ಯಜಿಸಿ ಮನವು ಕಾತರಿಸುತ್ತಿಹುದು ದ್ವೇಷವನ್ನು ತ್ಯಜಿಸಿ ಶೋಕಸಾಗರದೊಳಗೆ ಏಕೆನ್ನ ನೂಕಿದೆ ಸಾಗಿನ್ನು ಜೀವನವು ಕೊನೆಗಾಣಿಸರಿಯೇ ಶ್ರೀಹರಿ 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 ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವು ಇದೆ. ಇಲ್ಲಿ ನನ್ನ ಜನ್ಮದ ರಹಸ್ಯವು ತಿಳಿಯುವುದು ಎಂದು ಹೇಳಿದೆನು. ಹೇ ಭಗವಾನ್ ಭಾಸ್ಕರ, ಈ ಜಗತ್ತನ್ನೇ ಪರಿಪಾಲಿಸುತ್ತಿರುವ ನಿನಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಓಂ ನಮೋ ನಮಸ್ತೆ ಕುಮುದ ಹರಿವರೇಣ್ಯಂ. ನಮೋ ನಮಸ್ತೆ ಕುಮುದ ಹರಿವರೇಣ್ಯಂ. ನೈಜರಶ್ಮಿಗಳಿನ್ ವಿಶ್ವವನ್ನು ಬೆಳಗೋ ತೇಜ ಅಪುಂಜ ಹರವಿಂದ ಪಾಹಿ ಮಾಂ. ನೈಜರಶ್ಮಿಗಳಿನ್ ವಿಶ್ವವನ್ನು ಬೆಳಗೋ ತೇಜ ಅಪುಂಜ ಹರವಿಂದ ಪಾಹಿ ಮಾಂ. ಸಪ್ತಾಶ್ವರತಮಹಾರೂಢಂ ಛಾಯ ಪ್ರಿಯಂ. ಸಪ್ತಾಶ್ವರತಮಹಾರೂಢಂ ಛಾಯ ಪ್ರಿಯಂ. ಸಾಸಿರ ಪಾದನೆ ಪಾದನೆ ಸಾಸಿರ ಕಿರಣಗಳ ಸಾಸನೆ ಪಾಹಿ ಮಾಂ. ಸಾಸಿರ ಪಾದನೆ ಪಾಹಿ ಮಾಂ. ಓಂ ನಮೋ ನಮಸ್ತೆ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ.
ಮಗು ಕರ್ಣ, ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ? ಕರ್ಣ, ನೀನು ಪೂಜಿಸಿರುವ ಸರ್ವಸಾಕ್ಷಿಯಾದ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು. ಏನು? ಕುಂತಿಯೇ? ನನ್ನ ಹೆತ್ತ ಮಾತೆ ಕುಂತಿಯೇ? ಅಮ್ಮ, ನಿನ್ನ ಪಾದಹರವಿಂದಗಳಿಗೆ ನಮಸ್ಕರಿಸುವೆನು. ವಿಶಾಲಿಯಾಗು ಕುಮಾರ. ಅಮ್ಮ, ನೀನೇನಾ ನನ್ನ ಹಡೆದ ಮಾತೆಯು? ಅಮ್ಮ, ನದಿಯೊಳಕ್ಕೆ ನೂಕಿದೆ ಮಾತೆಯೇ ಮಮತೆ ಇರದೆ, ನದಿಯೊಳಕ್ಕೆ ನೂಕಿದೆ. ಅಮ್ಮ, ಜನನಿ, ಕುಮಾರ, ಜನಿಸಿದ ಕ್ಷಣ ಕರುಣೆ ತೊರೆದು ಅಮ್ಮ, ಜನನಿ, ಅಮ್ಮ, ಜನಿಸಿದ ಕ್ಷಣ ಕರುಣೆ ತೊರೆದು, ಜನಿಸಿದ ಕ್ಷಣ ಕರುಣೆ ತೊರೆದು, ಜಲದೊಳೆ ಸೇದು ಅತ್ಯೆಗೈಯಲು. ಅಮ್ಮ, ಜನಿಸಿದ ಕ್ಷಣ ಕರುಣೆ ತೊರೆದು, ಜಲದೊಳೆ ಸೇದು ಅತ್ಯೆಗೈಯಲು. ಕಂದನೆನಿಸಿ ಅಂದು ನಿನಗೆ ಅಮ್ಮ, ಕಂದನೆನಿಸಿ ಅಂದು ನಿನಗೆ ನಾನು ಗೈದ ಪರಾಧವೇನು? ನಾನು ಗೈದ ಅಪರಾಧವೇನು? ನದಿಯೊಳಕ್ಕೆ ನೂಕಿದೆ ಮಾತೆಯೇ ಮಮತೆ ಇರದೆ, ನದಿಯೊಳಕ್ಕೆ ನೂಕಿದೆ. ಅಮ್ಮ, ಮಂದಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಅಲೆದೆನು. ಜನನಿ, ಮಂದಭಾಗ್ಯನಂತೆ ನಾನು
ಯಾರೋ ಇಂದು ಕಂಬನಿಗರೆದೇನೋ ಇಂದು ಕಂಬನಿಗರೆದೇನೋ ನದಿಯುಳೇಕೆ ನೂಕಿದೆ ಮಾತೆಯೇ ಮಮತೆ ಇರದೆ ನದಿಯುಳೇಕೆ ನೂಕಿದೆ ಅಮ್ಮ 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 ಕೀರ್ತಿಶಾಲಿ ಆಗು ಕುಮಾರ. ಎಂತಹ ಕೀರ್ತಿಯಮ್ಮ ನನ್ನದು. ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವೇನು ತಾಯಿ? ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ಸಹ ತಿನ್ನದೆ ಬಿಟ್ಟವಲ್ಲ. ಅಮ್ಮ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಮಮತೆ ಪ್ರೀತಿಯಿಂದ ಸಾಕಿ ಸಲಹುವು. ಹೀಗಿರುವಾಗ ನೀನು ನನ್ನನ್ನೇಕೆ ಆ ನದಿಗೆ ದೂಡಿದೆ? ಅಮ್ಮ, ನನ್ನನ್ನು ಎಲ್ಲರೂ ಸೂತ ನೀಚ ಹೀನ ಕುಲದವನು ಎಂದು ಹೀಯಾಳಿಸುತ್ತಿದ್ದಾಗ ನೀನದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿತ್ತು. ಏಕೆ ತಾಯಿ ಸುಮ್ಮನಾದೆ? ಏಕೆ ಸುಮ್ಮನಾದೆ? ಹೋಗಲಿ ಬಿಡು ತಾಯಿ, ನೀನು ನನ್ನ ಹೆತ್ತ ಮಾತೆ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು. ಈಗಲಾದರೂ ಈ ನಿನ್ನ ಮಗನನ್ನು ನೋಡಲು ಬಂದೆಯಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ?
ಬೇಡ ತಾಯಿ. ಕುಮಾರ, ಅಮ್ಮ, ಹೀಗೆಲ್ಲ ಮಾತನಾಡಬೇಡ ಮಗನೇ. ಮೊದಲೇ ನೊಂದು ಹೋಗಿರುವ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಇರುತ್ತಿರುವುದು. ಕರ್ಣ, ನೀನು ನನ್ನ ಪುತ್ರನೆಂದು ಶ್ರೀಕೃಷ್ಣ ಪರಮಾತ್ಮನಿಂದ ಈಗ ತಾನೇ ತಿಳಿದೆನ ಮಗನೇ. ಕುಮಾರ, ಬಾಲ್ಯದಲ್ಲಿ ನಾನು ಮಾಡಿದ ಒಂದೇ ಒಂದು ಅಪರಾಧಕ್ಕಾಗಿ ನಾನು ಅದೆಷ್ಟು ನೊಂದಿರುವೆನೋ. ಕರ್ಣ, ಪ್ರಪಂಚವೆಲ್ಲವೂ ನಿನ್ನನ್ನು ಸೂತ ಕುಲದವನು, ಹೀನ ಕುಲದವನು ಎಂದು ಹೀಯಾಳಿಸುತ್ತಿರುವಾಗ ಮನಸ್ಸಿನಲ್ಲಿ ಅದೆಷ್ಟು ನೊಂದೆಯೋ, ಅದೆಷ್ಟು ಬೆಂದೆಯೋ. ಇದಕ್ಕೆಲ್ಲ ಪಾಪಿಯಾದ ನಾನೇ ಕಾರಣಳಪ್ಪ. ನನ್ನನ್ನು ಕ್ಷಮಿಸು ಮಗನೇ, ನನ್ನನ್ನು ಕ್ಷಮಿಸು. ಅಮ್ಮ ಅಮ್ಮ, ನೀನು ಈ ರೀತಿ ಮಾತನಾಡಬಾರದು ತಾಯಿ. ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯ. ನನ್ನ ಕರ್ಮಕ್ಕೆ ನೀನೇನು ಮಾಡಿ ಈ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಪುಣ್ಯಶಾಲಿಗಳು? ಅಂತಹ ಭಾಗ್ಯವು ಪಾಪಿಯಾದ ನನಗೆಲ್ಲಿಂದ ಬರಬೇಕು ತಾಯಿ? ಕುಮಾರ, ಅಮ್ಮ, ಆಗಿದ್ದು ಆಗಿ ಹೋಯಿತು. ಇನ್ನಾದರೂ ನಿನ್ನ ಸಹೋದರೊಡನೆ ಸೇರಿ ಸೌಖ್ಯದಿಂದ ಬಾಳು. ವೈರಿಗಳಾದ ಕೌರವರೊಡನೆ ಸೇರಬೇಡ ಕಂದ. ಸೌಭಾತೃದಾನವನ್ನು ಮಾಡು, ಸೌಭಾತೃದಾನವನ್ನು ಮಾಡು ಕುಮಾರ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೇನಾದರೂ ಕೇಳು ತಾಯಿ. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹ ಮಾತ್ರ ಮಾಡಲಾರೆ. ಹಾಗಲ್ಲ ಮಗನೇ, ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು ಕಂದ. ಪಾಂಡವರಲ್ಲಿ ವೈರವನ್ನು ಕಳೆ, ಭಿಕ್ಷಾ ಪ್ರದಾನ ಮಾಡು ಮಗನೇ. ಅಮ್ಮ, ನೀನು ವೀರಮಾತೆ. ನೀನೇ ಹೇಳು, ಪೊರೆದಾತನನ್ನು ತೊರೆಯುವುದೇ? ಅಮ್ಮ, ಆತನನ್ನು ತೊರೆದರೆ ನಾನು ಕೊಲೆಪಾತಕಿಗಿಂತಲೂ ಕಡೆ ಆಗುವುದಿಲ್ಲವೇ? ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿಯರೇ? ಮುಂದೆ ಹುಟ್ಟುವ ಮಕ್ಕಳು ಕರ್ಣನಿಂತಹ ನೀಚನೆಂದು ಶಪಿಸದಿಹರೇ? ಅಮ್ಮ, ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತಬೋಧನೆ ಮಾಡು ತಾಯಿ. ನಿಶ್ಚಯ ಮಗನೇ, ಹೌದಮ್ಮ, ನಿನ್ನ ಮಾತು ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನಿಂದ ಬಿದ್ದ ಸಹೋದರರಲ್ಲವೇ? ನೀವಾರು ಜನ ಸೇರಿ ರಾಜ್ಯ ಭಾರ ಮಾಡುವುದನ್ನು ನೋಡಿ ಹೆತ್ತ ತಾಯಿಯಾದ ನಾನು ಸಂತೋಷ ಪಡಬಾರದೆ ಕರ್ಣ? ಅಮ್ಮ, ಇದುವರೆಗೂ ಆ ಸಹೋದರರೆಂಬ ಭಾವನೆಯೇ ನನ್ನಲ್ಲಿರಲಿರಲ್ಲ ತಾಯಿ. ನೀನು ನಿಷ್ಕರಡೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದು. ಪುನಃ ಅದು ಚಿಗುರುವುದೇ ಮಾತ. ಮಮ ಪ್ರಾಣಾಹಿ ಪಾಂಡವಃ ಎಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಆ ಪಾಂಡವರ ಪ್ರಾಣಕ್ಕೆ ಭಯವಿಲ್ಲಿರುವುದು. ಬಿಡು ಈ ನಿನ್ನ ವ್ಯತೆಯನ್ನು ಅಮ್ಮ. ಹೇಗೆ ಚಿಂತೆ ಮಾಡದೇ ಇರಲಿ ಮಗನೇ. ಲೋಕೈಕ ವೀರನಾದ ನೀನು ಆ ದುರ್ಯೋಧನನು ಪಾಂಡವರಲ್ಲಿ ದ್ವೇಷವನ್ನು ಸಾಧಿಸುತ್ತಿರುವಾಗ ಹೇಗೆ ಚಿಂತಿಸದೇ ಇರಲಿ? ಹೋಗಲಿ ಕಂದ. ಅಮ್ಮ, ಈ ಯುದ್ಧದಿಂದ ನೀನು ಪರಾನ್ಮುಖನಾಗು. ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷ ಇರುವ ತನಕ ಆ ನನ್ನ ಸ್ವಾಮಿಗಾಗಿಯೇ ಹೋರಾಡಿ ಮಡಿವೆನು. ಅಮ್ಮ, ಆತನು ನನ್ನಲ್ಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಬಿಟ್ಟಿದ್ದಾಗ ಕುಲಹೀನನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದವನಲ್ಲವೇ? ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಕನಂತೆ ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಆತನನ್ನು ತೊರೆಯುವುದು ಯಾವ ಧರ್ಮ? ಸರ್ವದ ಆಗಲಾರದು ತಾಯಿ. ನಾನು ಪರನ್ಮುಖನಾಗಲಾರೆ. ಕರ್ಣ, ಹೋಗಲಿ,
ಯುದ್ಧ ಭೂಮಿಯಲ್ಲಿ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲದಿರ ಮಗನೇ, ಅವರನ್ನು ಉಳಿಸಿಕೊಡು. ಆಗಬಹುದು ತಾಯಿ, ಆಗಬಹುದು. ಆದರೆ ಯಾರನ್ನಾದರೂ ಉಳಿಸುವೆನು. ಆ ನನ್ನ ಪರಮ ವೈದ್ಯಾದ ಅರ್ಜುನನು ಮಾತ್ರ ಉಳಿಸಲಾರೆ. ಹೌದಮ್ಮ, ಅವನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ಕೌರವೇಶ್ವರನ್ನು ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳವಿರುವುದು. ಅರ್ಜುನನಿಂದ ನಾನೇ ಮೃತಪಟ್ಟರು. ಹೌದಮ್ಮ, ನನ್ನಿಂದ ಅರ್ಜುನನೇ ಮೃತಪಟ್ಟರು. ನಿನಗೈವರು ಮಕ್ಕಳು ಉಳಿದೇ ಉಳಿಯುವರು. ಬಿಡು ಈ ನಿನ್ನ ಚಿಂತೆಯನ್ನು ಅಮ್ಮ. ಅರ್ಜುನನ ಮೇಲೆ ನಿನಗೇಕಪ್ಪ ಇಷ್ಟೊಂದು ದ್ವೇಷ? ಹೋಗಲಿ ಬಿಡು ಮಗನೇ. ಕಡೆಯದಾಗಿ ನನ್ನದೊಂದು ಮಾತನ್ನ ಅದನ್ನು ನಡೆಸಿಕೊಡುವಿ ಯಾಕಂದ? ಅದೇನು ಹೇಳು ತಾಯಿ. ಎತ್ತ ತಾಯಿಯ ಋಣವನ್ನು ಈಗಲಾದರೂ ತೀರಿಸುವೆನು. ಹೇಳು ತಾಯಿ. ಸತ್ಯವಾಗಿ ನಡೆಸಿಕೊಡುವಿಯಾ ಮಗನೇ? ಅಮ್ಮ, ಜನನಿ ನಿನ್ನ ಮಗನಿವನೋ, ಉಸಿಯಾಡುವನೇನೋ. ಅಮ್ಮ, ಜನನಿ ನಿನ್ನ ಮಗನಿವನೋ, ಉಸಿಯಾಡುವನೇನೋ. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ. ನಿಜವೇ ಕುಮಾರ? ಹೌದಮ್ಮ, ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ನಿನ್ನಿ ಪಾದ ಕಮಲದಾಣೆ ಜನನಿ. ಕುಮಾರ, ಏನು ಹೇಳುತ್ತಾರೆ? ಸತ್ಯವಾಗಲಿ. ದೊಡ್ಡ ಬಾಣವ ತೊಡದಿರು ರಣದಿ ಕಟ್ಟ ಕಡೆ ತರಕ. ಮುಗಿದು ಬೇಡುವೆ ಮನ್ನಿಸ ಮಾತೆಯ ನೀನೆ ಪ್ರಾಣ ಪದಕ. ದೊಡ್ಡ ಬಾಣವ ತೊಡದಿರು ರಣದಿ ಕಟ್ಟ ಕಡೆ ತನಕ. ಮುಗಿದು ಬೇಡುವೆ ಮನ್ನಿಸ ಮಾತೆಯ ನೀನೆ ಪ್ರಾಣ ಪದಕ. ಸಹಜ ತೆರೈ ಪೊರೆಯೇ ಕುವರ. ಸಹಜ ತೆರೈ ಪೊರೆಯೇ ಕುವರ. ಪಾಂಡವರಿಗೆ ನೀ ಸಹೋದರ. ಪಾಂಡವರಿಗೆ ನೀ ಸಹೋದರ. ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಅಭಿವಚನ. ಕುಮಾರ, ಅಮ್ಮ, ಆಯಸಿದ್ದವರು ಎಲ್ಲಾದರೂ ಜೀವಿಸಿಕೊಳ್ಳುವರು. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ನಾಳಿನ ಯುದ್ಧದಲ್ಲಿ ನೀನು, ನಾಳಿನ ಯುದ್ಧದಲ್ಲಿ ನಾನು ಅರ್ಜುನನೊಡನೆ ಯುದ್ಧ ಮಾಡುವಾಗ ದೊಡ್ಡ ಬಾಣವನ್ನು ಪುನಃ ತೊಡಬೇಡ ಮಗನೇ. ಅಮ್ಮ! ಎಂತಹ ಮಾತನ್ನ ಕೇಳಿಬಿಟ್ಟೆ ತಾಯಿ, ಎಂತಹ
ಸೂರ್ಯ ಚಂದ್ರಾದಿಗಳೇ, ಅಷ್ಟದಿಕ್ಪಾಲಕರೇ, ಮನುಮುನಿಗಳೇ, ನನ್ನ ಸ್ವಾಮಿ ಕೌರವೇಶ್ವರನನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ವಜ್ರ ಕವಚ ಕುಂಡಲಗಳನ್ನು ಅಪಹರಿಸಿದರು. ನಿನ್ನ ದುರದೃಷ್ಟಕ್ಕೆ ಸರಿಯಾಗಿ ವಿದುರನು ಸರ್ವೋತ್ತಮವಾದ ಬಿಲ್ಲನ್ನೇ ತುಂಬಿದ ಸಭೆಯಲ್ಲಿ ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ಮಾತೆಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ ಮಾಡಲಿ, ಪೌರುಷ ಇರುವ ತನಕ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿಯೇ ಹೋರಾಡಿ ಮಡಿವೆನು. ಕುಮಾರ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಸಂದೇಹವಿ ತಾಯಿ. ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ನಾ ಕಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು, ಬಿಡು ಚಿಂತೆಯ ಜನನೀ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಬಾತೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಬಾತೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ. ಅಮ್ಮ, ಸತ್ಯವಾಗಲು ನಡೆಸುವುದಮ್ಮ. ತೊಡುವುದಿಲ್ಲ ನಾ ಮತ್ತೊಂದ. ಹೌದಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೆ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಮುಗಿಲೆ ಹಿಡಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಇಟ್ಟಾಣೆ ತಪ್ಪೆ ನಮ್ಮ, ನಿನ್ನಾಣೆ ಸತ್ಯವಮ್ಮ. ಬಿಡು ಚಿಂತೆಯ ಜನನೀ. ಸತ್ಯವಾಗಲು ನಡೆಸುವೆನು ಅಮ್ಮ. ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ ತಾಯಿ. ಹೋಗಿ ಬಾ ಅಮ್ಮ. ಹೀಗೆ ಬಾ ತಾಯಿ. ಎತ್ತ ತಾಯಿಯ ಪ್ರಥಮ ದರ್ಶನವಿಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯವೂ ಲಭಿಸುವುದೋ ಇಲ್ಲವೋ. ಕರ್ಣ, ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕೆಂದು
ಅತಿ ವಿನಯದಿಂದ ಪ್ರಾರ್ಥಿಸಿಕೊಳ್ಳಿ. ಕೇಳಕಂದ, ಸತ್ಯವಾಗಿಯೂ ನಡೆಸಿಕೊಡುವೆನು. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ನೀನು ಯಾರಲ್ಲಿಯೂ ಹೇಳಬೇಡ ತಾಯಿ. ಕುಮಾರ, ಹೌದಮ್ಮ, ದೈವವಶ ಈ ಯುದ್ಧದಲ್ಲಿ ನಾನು ಮೃತಪಟ್ಟರೆ, ಕರ್ಣ, ಹೌದಮ್ಮ, ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿ ಮಾಡಿಸಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನು ತಾಯಿ, ಬೇಡಿಕೊಳ್ಳುವೆನು. ಈ ಸಂಕಟಮಯ ನಾಶದಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಕರ್ಣ, ಅಮ್ಮ, ಕಂದ, ಅಮ್ಮ, ಅಮ್ಮ, ನಿನ್ನ ಮೊಗವನು ಯುಗದಿ ಕಾಣಲಹುದೆ ಎಂದು. ಅಮ್ಮ, ನಿನ್ನ ಮೊಗವನು ಯುಗದಿ ಕಾಣಲಹುದೆ ಎಂದು. ಅಮ್ಮ, ನಿನ್ನ ಮೊಗವನು ಯುಗದಿ ಕಾಣಲಹುದೆ ಎಂದು. ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ. ಹೌದಮ್ಮ, ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ. ಅಮ್ಮ, ಅಮ್ಮ, ಹೋಗಿ ಬರುವೆಯ, ಅಮ್ಮ, ಹೋಗಿ ಬರುವೆಯ. ಮಗನೇ ನಿನ್ನ ಮೊಗವನೇ ಯುಗದಿ ಕಾಣಲಹುದೆ ಎಂದು. ಕಂದ, ನಿನ್ನ ಮೊಗವನೇ ಯುಗದಿ ಕಾಣಲಹುದೆ ಎಂದು. ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ. ಬಗೆ ಬಗೆಯೊಳು ನೊಂದು ಕಣ್ಣೀರಗರೆದೆ. ಕಂದ, ಮಗನೇ ಹೋಗಿ ಬರುವೆನಾ, ಕಣ್ಣ ಹೋಗಿ ಬರುವೆನಾ. ಹೋಗಿ ಬರುವೆಯ, ಅಮ್ಮ, ಹೋಗಿ ಬರುವೆಯ. ಹೋಗಿ ಬರುವೆನಾ, ಕಣ್ಣ ಹೋಗಿ ಬರುವೆನಾ. ಹೋಗಿ ಬರುವೆಯ, ಅಮ್ಮ, ಹೋಗಿ ಬರುವೆಯ. ಈ ಪ್ರಪಂಚದಲ್ಲಿ ದೈವ ಬಲ ಇಲ್ಲದ ಮನುಷ್ಯನು ಬದುಕಿದ್ದರೂ ವ್ಯರ್ಥವೇ ಸರಿ. ಈಗಲೇ ಯುದ್ಧ ಭೂಮಿಗೆ ಹೋಗುವೆ. ನಾನು ಜೀವಿಸಿರುವ ತನಕ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿಯೇ ಹೋರಾಡಿ ಮಡಿವೆನು. ಉಳಿದಿದ್ದು ದೈವಿಚ್ಛೆ. ಹೇ ವಿಧಿ, ನಿನ್ನ ಲೀಲೆಯು ಅಗಣಿತವಾದದ್ದು. ಅರಿತವರಾರೋ ವಿಧಿ ನಿನ್ನ ಮಾಯೆಯ. ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಹೇ ವಿಧಿ, ಅರಿತವರಾರ ವಿಧಿ ನಿನ್ನ ಮಾಯೆಯ. ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಹೇ ವಿಧಿ,
ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಹೇ ದೈವವೇ, ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಭೋಗವಿದ್ದರೂ ಸರಿ, ಶ್ರೀಹರಿ ಶ್ರೀಹರಿ ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ನೀನಾಡಿಸಿದಂತೆ ಹಾಡಲೇಬೇಕು. ನೀನಾಡಿಸಿದಂತೆ ಹಾಡಲೇಬೇಕು. ಆಡಿಸಿ ನಮ್ಮನು ನೋಡಿ ನಗಬೇಕು. ಆಡಿಸಿ ನಮ್ಮನು ನೀ ನೋಡಿ ನಗಬೇಕು. ಹೇ ವಿಧಿ ಹರಿತವರಾರ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ ಶ್ರೀಹರಿ. ಶ್ರೀಹರಿ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ಕ್ಷತ್ರಿಯ ವೀರನೊಂದು ಸಾರಿ ನೋಡುವೆನು. ದುರ್ಯೋಧನ ನಿಧಾಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಆ ಕ್ಷತ್ರಿಯ ಯೋಧರನ್ನು ಒಂದು ಸಾರಿ ತೋರಿಸು ದೇವಾ. ನಿನ್ನ ಇಚ್ಛೆ ಅರ್ಜುನ. ಧನಂಜಯ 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 ನನ್ನ ಪ್ರಾಣ ಪ್ರಿಯ, ವೀಕ್ಷಿಸಿದೆಯ ರಣಭುವಿಯ, ವೀಕ್ಷಿಸಿದೆಯ ರಣಭುವಿಯ. ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ, ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ, ನೆರೆದಿದ ಸೈನ್ಯದ ಮಹಾಪೂರ. ಜಯವ ಗಳಿಸಿದೊಡೆ ನೀನೆ ಧನ್ಯ, ಜಯವ ಗಳಿಸಿದೊಡೆ ನೀನೆ ಧನ್ಯ. ಧನಂಜಯ ಧನಂಜಯ ಶ್ವೇತವಸನಧಾರಿ ಭೀಷ್ಮ ಪಿತಾಮಹರು, ಶ್ವೇತವಸನದಿರ್ ಭೀಷ್ಮ ಪಿತಾಮಹರದ ರೂಢರಾಗಿಯ ದಾಟಿಯ ನೋಡೋ. ಭೀಷ್ಮ ಪಿತಾಮಹರಥ ರೂಢರಾಗಿಯ ದಾಟಿಯ ನೋಡ. ಅಜಾನುಭಾವು ಪುಜಬಲಾಂಡೆನೋ, ಅಜಾನುಭಾವು ಪುಜಬಲಾಂಡೆನೋ. ತ್ರಿಜಗವ ಬಲ್ಲದು ನಿಜ ಶ್ರುತಿಯ, ತ್ರಿಜಗವ ಬಲ್ಲದು ನಿಜ ಶ್ರುತಿಯ. ಹನ್ನೊಂದ ಚೋಯಿನಿ ಸೈನ್ಯದ ಮುಂದಾಳತ್ವವನ್ನು ಬಯಸಿರೆ, ಹನ್ನೊಂದ ಚೋಯಿನಿ ಸೈನ್ಯದ
ವೀಕ್ಷಿಸಿದೆಯ ರಣಭುವಿಯ ವೀಕ್ಷಿಸಿದೆಯ ರಣಭುವಿಯ ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ ನೆರೆದಿದ ಸೈನ್ಯದ ಮಹಾಪೂರ ಜಯವ ಗಳಿಸಿದೊಡೆ ನೀನ ಧನ್ಯ ಜಯವ ಗಳಿಸಿದೊಡೆ ನೀನ ಧನ್ಯ ಧನಂಜಯ ಧನಂಜಯ ಧನಂಜಯ. ಇತ್ತ ನೋಡು ವಾರ್ತ ಕೌರವೇಶ್ವರನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಉಲ್ಮಿಲಿತವಾದ ಸಾಗರದಂತೆ ಕಾಣಿಸುತ್ತಿರುವುದು. ಇತ್ತ ನೋಡು ಪಾರ್ಥ ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡಗೂಡಿ ಅಶ್ವಾರೂಢನಾಗಿ ತನ್ನ ಸೈನ್ಯ ರಚನೆಯನ್ನು ಪರಿಶೀಲಿಸುವನು. ಅವನೇ ಸಿಂಧುರಾಜನಾದ ಸೈಂಧವ ಮತ್ತು ಜಯದ್ರಥನು ಇರುವನು. ಜಯದ್ರಥನ ಬಳಗಡೆ ಒಂದೇ ವಿಧವಾದ ಚತುರಸ್ರ ರಥಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಅವರ ಸಮ್ಮುಖದಲ್ಲಿ ದುರ್ಯೋಧನನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುಖಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ ಸ್ವರ್ಣಮಯವಾದ ಅಷ್ಟಸ್ವಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನರಗೂದಲಿನಿಂದ ತುಂಬಿರುವ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಈತನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಏ ಭೀಷ್ಮನ್ ಕುರು ಪಿತಾಮಹ, ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ನನ್ನ ಜೀವನದಲ್ಲಿ ಎಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವಾ? ಅರ್ಜುನ, ಏಕೆ ವಿಚಲಿತನಾಗಿರುವೆ? ಜನಾರ್ದನ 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 ಮಾಧವ ವಾಸುದೇವ. ಜನಾರ್ದನ ಹರಿ ನೀನು ದಾರಿ ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆನು ನಿನ್ನ, ಹರಿ ಬೇಡುವೆನು ನಿನ್ನ. ಜನಾರ್ದನ ಹರಿ ದೀನೋ ದಾರಿ ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆನು ನಿನ್ನ, ಹರಿ ಬೇಡುವೆನು ನಿನ್ನ. ಪರಮಾತ್ಮ ಸಾಧಿಸಲೆಂದು ಹರಿ ಯುದ್ಧವನು ಸಾಧಿಸಲೆಂದು ಹರಿ ಯುದ್ಧವನು ಸಾಧಿಸಲೆಂದು ಹರಿ ಯುದ್ಧವನು ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆನು ನಿನ್ನ, ಹರಿ
ಬೇಡುವೆನು ನಿನ್ನ. ಪರಮಾತ್ಮ, ಕೊಲ್ಲಲಾರೆನು ಬಂಧು ಬಾಂಧವರನು ನಾ. ಕೃಷ್ಣ ದೇವಾ, ಕೊಲ್ಲಲಾರೆನು ಬಂಧು ಬಾಂಧವರನು ನಾ. ಕೊಲ್ಲಲಾರೆನು ಬಂಧು ಬಾಂಧವರನು ನಾ. ಕೊಲ್ಲಲಾರೆನು ನಾ ಗುರಿ ಹಿರಿಯರನ. ಕೊಲ್ಲಲಾರೆನು ನಾ ಗುರಿ ಹಿರಿಯರನ. ಕೈಲಿರುವ ಗಾಂಡೀವ ಜಾರಿತು, ಕೈಲಿರುವ ಗಾಂಡೀವ ಜಾರಿತು, ಕೈಲಿರುವ ಗಾಂಡೀವ ಜಾರಿತು. ಪರಮಾತ್ಮ, ಕೈಲಿರುವ ಗಾಂಡೀವ ಜಾರಿತು. ಬೇಡವಯ್ಯ ಗದನ ಹರಿ, ಬೇಡವಯ್ಯ ಗದನ ಹರಿ. ಬೇಡುವೆನು ನಿನ್ನ ಹರಿ, ಬೇಡುವೆನು ನಿನ್ನ. ಜನಾರ್ದನ ಜನಾರ್ದನ ಜನಾರ್ದನ. ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆಗೆ ದೃಷ್ಟಿಸಿರುವುದು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣಗಳನ್ನು ತೊಡುವುದೇ ಈ ಗುರುವದೇ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾರುತಿಯ ಶ್ರೇಷ್ಠರು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ಲಾಜು ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಈ ಸ್ವಜನ ವಧೆಯು ನನಗೆ ಸಮ್ಮತವಿಲ್ಲ ದೇವ. ಅರ್ಜುನ, ಏನೇನು ಹೇಳುತ್ತಿರುವೆ? ಕುತಸ್ವಾಕಸ್ಮಲಮಿತಂ ವಿಷಮೇ ಸಮಪಸ್ಥಿತಂ ಅನಾರ್ಯ ದುಷ್ಟಮಾ ಸ್ವರ್ಗಮಾ, ಅನಾರ್ಯ ದುಷ್ಟಮಾ ಸ್ವರ್ಗಮಾ, ಅನಾರ್ಯ ದುಷ್ಟಮಾ ಸ್ವರ್ಗಮಾ. ಅಕೀರ್ತಿಕರಮಾರ್ಜುನ, ಈ ಸಮವಸರದಲ್ಲಿ ಈ ಕಸ್ಮಲ ಬಾವು ನಿನ್ನಲ್ಲಿ ಏಕೆ ಹುಟ್ಟಿತು ಪಾರ್ಥ? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುತ್ತಿರುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರದೆಂದು ಕೀರ್ತಿಯನ್ನು ಪಡೆದು ಏಡಿ ಎಂಬ ನಿಂದನೆಗೆ ಗುರಿಯಾಗುತ್ತಿರುವೆಯ? ಆದುದರಿಂದ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ಆದ್ದರಿಂದ ಪಾಪ ಭೀತಿಯಿಂದ ಯುದ್ಧಮಿಕನಾಗಿರುವೆನು. ಹೇಳು ಪರಮಾತ್ಮ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೇ? ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವವು. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸುಟಿ ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ ಯೌವನ ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿ ಸಹಜವಾದದ್ದು.
ಪಂಡಿತನಾದವನು ಇದರ ಸಲುವಾಗಿಯೂ ಚಿಂತಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನು ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮತ್ತು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾಗುವುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯ ಧರ್ಮ, ನೀನಾ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ರಕ್ಷಣೆಯೋ ಧರ್ಮನಾಶವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸಿದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಸಿದ್ಧನಾಗಿ ಸಿದ್ಧಿ ಅಸಿದ್ಧಿಗಳನ್ನು ಸಮಭಾಗದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯಲ್ಲಿ, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ವಾಸುದೇವ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಳ ಸ್ವರೂಪ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ವೀರ ಯೋಧರನ್ನು ಒಂದೇ ಸಾರಿಗೆ ಅಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡಿ. ಇದೋ ನನ್ನ ವಿಶ್ವರೂಪವನ್ನು ನೋಡು ಪಾರ್ಥ. ಆಹಾ, ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಕೈಕಾಲುಗಳು ಕಂಪಿಸುತ್ತಿರುವು, ವಾಕ್ ಸ್ಫೂರ್ತಿ ಇಲ್ಲ. ಹೇ ದಯಾಮಯನೆ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಗಳನ್ನು ಎದ್ದಿಪ್ಪಿಸುವ ನಿನ್ನ ಸುಧಾ ಮಧುರವಾಸ ಮಂದಹಾಸವನ್ನು ತೋರಿಸು. ಗೋಪಿಕಾ ವಲ್ಲಭ ಲಲನ ಚಿತ್ತರಂಜಕವಾದ ನಿನ್ನ ಸುವಾಸ ವದನವಿಲ್ಲೇ ಪ್ರಭು. ಮನದಿ ಚಂಚಲವು ಕಾಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರ ಚಿತ್ತವಾಗ್ತೋ ದೇವಾ. ಕಿಂಕರನ ಪೊರೆಯೋ ಕರುಣಾ ಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣೋ ಗಿರಿದಾರಿ ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸೋ ನೀ ರಾಧಾರಮಣ, ಮುಕ್ತಿಯ ಕರುಣಿಸೋ ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದೆ, ಜೋಡಿಸಿ ಕರಗಳ ಬೇಡುವೆ ಚರಣದೆ. ಮಾಡು ಕೃಪೆಯನ್ನು ದೇವಾ. ದೇವಾ ಕೃಷ್ಣ
ಮಾಡು ಕೃಪೆಯನು ಪಾಮರನನ್ನೊಳು ಭೀಕರ ರೂಪದ ಬೇಗೆಯ ಸಹಿಸೆ ಭೀಕರ ರೂಪದ ಬೇಗೆಯ ಸಹಿಸೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸೋನಿ ರಾಧಾರಮಣ ಮುಕ್ತಿಯ ಕರುಣಿಸೋನಿ ಕರುಣಿಸೋನಿ ಕರುಣಿಸೋನೆ ಭಯವನ್ನು ಬಿಡು ಪ್ರಾಣಸಕ. ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಂತೆ ನಿನ್ನ ಹೃದಯವು ಶಾಂತವಾಗಿರಲಿ. ಈ ಕುರುಕ್ಷೇತ್ರ ರಕ್ತ ಬಳೆಯದಲ್ಲಿ ನಿನ್ನ ನೌಕೆಯು ಪ್ರತಭಷ್ಟವಾಗದಂತೆ ಸುರಕ್ಷಿತವಾದ ದಡವನ್ನು ಮುಟ್ಟಿಸಲು ನಾನು ಕಾರಣಾಧಾರನಾಗಿ ನಿಂತಿರುವನು. ತೆಗೆದುಕೋ ಅಸ್ತ್ರಗಳನ್ನು, ಮೊಳಗಿಸಿ ಜಯಬೇರೇನು. ಆಜ್ಞೆ ಮಾಧವ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಜಾನ್ಮಯಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುರ್ಭುತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗೆ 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 ಯುಗೆ. ಪ್ರಿಯತಮ ಓ ಪ್ರಿಯತಮ ಪ್ರೇಮದ ಜೋಗುಳ ಹಾಡುತ್ತ ಬಂದನು ಆ ಚಂದಮಾಮ ಕಾಮ ಸಾಸವ ಹೇಳುತ್ತಲೇ ಕಿಣಕಿದ ಗಿಣಿರಾಮ ಪ್ರೇಮದ ಜೋಗುಳ ಹಾಡುತ್ತ ಬಂದ ಆ ಚಂದಮಾಮ ಕಾಮ ಸಾಸವ ಹೇಳುತ್ತಲೇ ಕಿಣಕಿದ ಗಿಣಿರಾಮ ಅಂತರಂಗ ಸಕನೆ ಕೇಳದೆ ವೇದನೆ ಅಂತರಂಗ ಸಕನೆ ಕೇಳದೆ ವೇದನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ. ಪ್ರಾಣೇಶ್ವರಿ. ಪ್ರಾಣೇಶ್ವರ ಓ ಪ್ರಿಯತಮೇ ಓಹೋ ಪ್ರಿಯತಮೇ ದೇವಿ ಪ್ರಾಣೇಶ್ವರ ಪ್ರಾಣೇಶ್ವರಿ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಹೇಳದೆ ಹೀಗರೆ ನನ್ನೊಡವಿನ ಹಬ್ಬರೇ
ಒಲವಿನಲಿ ನನ್ನೊಲವಿನಲಿ ಮನವೂ ಆಡಿದೆ. ಒಲವಿನಲಿ ನನ್ನೊಲವಿನಲಿ ಮನವೂ ಹಾಡಿದೆ. ಓ ಪ್ರಿಯತಮೆ, ಓ ಪ್ರಿಯತಮೆ. ಪ್ರಾಣೇಶ್ವರಿ, ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಹಾದಿಗೆ. ಪ್ರೇಮದ ದೇವಿಗೆ ಹೃದಯವನರ್ಪಿ ಪೂಜೆಯ ಮಾಡುವೆ. ಪ್ರಾಣೇಶ್ವರಿ, ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಹಾದಿಗೆ. ಪ್ರೇಮದ ದೇವಿಗೆ ಹೃದಯವನರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸತಿಯೇ ಹೃದಯದ ತಾರೆಯೇ ದೇವಿ. ಅಂತರಂಗ ಸತಿಯೇ ಹೃದಯದ ತಾರೆಯೇ. ಕಾಯಿಸನು ನೋಯಿಸನು ನಲ್ಲೇ ನಿನ್ನನು. ಕಾಯಿಸನು ನೋಯಿಸನು ನಲ್ಲೇ ನಿನ್ನನು. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಓ ಪ್ರಿಯತಮೆ, ಓಹೋ ಪ್ರಿಯತಮೆ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಈ ನಾಲ್ಕದಿಂದ ನಿಮ್ಮ ದರ್ಶನಕ್ಕಾಗಿ ಹಂಬಲಿಸಿದೆ. ನನ್ನ ದೇವನ ದರ್ಶನವು ಇಂದು ನನಗೆ ದೊರಕಿತು ಸ್ವಾಮಿ. ಉತ್ತರ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿ ಹೇಳುತ್ತಾರೆ. ಪ್ರಾಣೇಶ್ವರ, ನನ್ನ ಸರ್ವಸ್ವವು ತಮ್ಮದಾಗಿರುವಾಗ ಮತ್ತೇನಿರುವುದು ಸ್ವಾಮಿ? ನಾನು ಕೇಳಿದ್ದು ನಿನ್ನ ಹೃದಯದ ಪ್ರೇಮ. ಉತ್ತರ, ಆಹಾ, ಅದು ಮೊದಲಿಂದ ನಮ್ಮದೇ ಆಗಿದೆ, ಪುನಃ ಕೂಡ ಅಗತ್ಯವಿಲ್ಲ ಹೌದಾ ಸ್ವಾಮಿ. ಉತ್ತರ? ಹೌದು ಪ್ರಾಣೇಶ್ವರ. ಮನದಿನಿ ಏನಿನಲ್ಲ, ಮನದಿನಿ ಏನಿನಲ್ಲ, ಮನದಿನಿ ಏನಿನಲ್ಲ, ಮನದಿನಿ ಏನಿನಲ್ಲ. ನಯನದಳು ಜೊತೆ ಸೇರಿ, ನಯನದಳು ಜೊತೆ ಸೇರಿ ನಾವಾಡುವ ಬಾರ. ಮನದಿನಿ ಏನಿನಲ್ಲ, ಮನದಿನಿ ಏನಿನಲ್ಲ. ದೇವಿ, ನವಗುಣವಂತ ನಯನ ಮನೋಹರ ನವಗುಣವಂತ ಅನಂತ ಸುಂದರ ವಿನೋದ ತೋರ. ಅನಂತ ಸುಂದರ ವಿನೋದ ತೋರ ನಾವಾಡುವ ಬಾರ. ನನದಿನಿ ಏನಿನಲ್ಲ, ನನದಿನಿ ಏನಿನಲ್ಲ, ನನದಿನಿ ಏನಿನಲ್ಲ, ನನದಿನಿ ಏನಿನಲ್ಲ. ಪ್ರೇಯಸಿ, ನಾನು ಅದನ್ನು ಬಲ್ಲೆನು, ಆದರೆ ಪ್ರತಿ ದಿನವೂ ಪ್ರತಿ ಕ್ಷಣವು ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಉತ್ತರ, ಉತ್ತರ, ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಪ್ರಾಣೇಶ್ವರಿ, ಸ್ವಾಮಿ, ದೇವಿ, ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿನಿರುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲು. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ದನ ಬಳಸಲೆ. ಮನುಷ್ಯರು, ಇಂದ್ರನ ನಾಚಿಸುವ
ನಿನ್ನ ಈ ರೂಪಕ್ಕೆ ಮನವು ದಾಸೋಗಿದೆ. ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಹಿಗಿದೆ. ನಿನ್ನ ಈ ರೂಪಕ್ಕೆ ಮನವು ದಾಸೋತಿದೆ. ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಹಿಗಿದೆ. ಹೂವ ಮುಡಿದು ತೂಗಿ ಜಡೆಯು, ಹೂವ ಮುಡಿದು ತೂಗಿ ಜಡೆಯು ಬಾಡಿ ಬಡಪುತ್ತಿದೆ. ನಾಟಳೆ ವಿರಹ ಬಾಂಧವ್ಯದಲ್ಲಿ ಲೋಕ ಸವಿತೆ ಮಮನದ ಕೋಗಿಲೆ ಮುಖನದು ನಾಚಿ ನಗುವ ಚಂಚಲೆ ಸದನ ನಿನ್ನ ತೋಡಿದ ಬಳಕೆ ಲೋಕ ಸವಿತೆ ಮಮನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೇ. ಪ್ರಾಣೇಶ್ವರಿ ಈ ರೂಪಕ್ಕೆ ಮನವು ತಾಸುತ್ತಿದೆ. ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಯಿಗಿದೆ. ಈ ರೂಪಕ್ಕೆ ಮನವು ತಾಸುತ್ತಿದೆ. ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಯಿಗಿದೆ. ನಿನ್ನ ಹೊಡಲು ನನ್ನ ಪ್ರೇಮ, ನಿನ್ನ ಹೊಡಲು ನನ್ನ ಪ್ರೇಮ ಮಾಚಿ ಕರೆಯುತ್ತಿದೆ. ಮಾತಾಲೆ ವಿರಹ ಬಾಂಧವ್ಯಕ್ಕೆ ಸುಖ ಸವಿಪ್ರೇಮ ಬಣ್ಣದ ಚಂದಿರ ಮುಖನಸು ನಾಚಿ ನಗುವ ಸುಂದರ ಸಖಿಗಾನಂದ ನೇತ್ರ ಗುಣಸಾಗರ ಸುಖ ಸವಿಪ್ರೇಮ ಬಣ್ಣದ ಚಂದಿರ ಸುಂದರ ಆನಂದ ಗುಣಸಾಗರ. ಮತ್ತೆ ಯಾವ್ದಾರ ಒಂದು ಆಡಾಡಿ ಟೇಬಲ್ ಹಾಕ್ತಾರೆ. ಒಂದು ಆಡಾಡಿ ಒಂದು ಆಡಾಡಿ ಟೇಬಲ್. ಉತ್ತರ ದೇವರು ಪ್ರಸನ್ನನಾಗಿ ನಮಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವ ಭಾವುತ್ತರ ಕುಳಿತಿಕೋ. ಕೂತ್ಕೊಳ್ಳಿ. ಪ್ರಾಣೇಶ್ವರ ದೇವರ ಪೂಜೆಯನ್ನು ಬಯಸಿದಾಗ ಈ ಭಕ್ತರು ಆಕರ್ಷಿಸಿದ ಸ್ವಾಮಿ ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮ ಆರಾಧನೆ ಸ್ವೀಕರಿಸಿ ನಾನೇ ಆಯ್ದು ಕಟ್ಟಿರುವ ಹೂ ಮಾಲೆ ಧರಿಸಿ ಭಕ್ತರಲ್ಲಿ ಪ್ರಸನ್ನನಾಗಿ ಪ್ರಾಣೇಶ್ವರ. ಮನಸೋತೆನು ನಲ್ಲ ನಿಮಗೆ ಬಿಡುಮೌನ ಬಾರ ಬಯಸಿರುವೆ. ಬೇಡ ಮನಸ ಬಾವ ಇದು ನಿಮಗಾಗಿ ಕಾದಿರೋ ಜೀವ. ಪ್ರಾಣೇಶ್ವರಿ ಸ್ವಾಮಿ ಬೇಡ ಮನಸ ಬಾವ ಇದು ನಿಮಗಾಗಿ ಕಾದಿರೋ ಜೀವ. ಬಿಗು ಮಾಲದ ತೋರದೆ ಬಾಹಿಯ ಮೊದಲೋಲದ ತೋರುವೆ ನಾನಿನಗೆ. ನೀ ನನಗೆ ಹೌದಾ ಸ್ವಾಮಿ? ಪ್ರಿಯೆ, ನೀ ನನಗೆ. ನಾನಿನಗೆ ಖಂಡಿತವಾಗಿ ಪ್ರಾಣೇಶ್. ಖಂಡಿತ ಪ್ರಿಯೆ. ಮನಸೋತೆನು ನಲ್ಲ ನಿನಗೆ ಬಿಡುಮೋರ ಬಾರ ಬಯಸಿರುವೆ. ಬಿಡುಮೋರ ಬಾರ ಬಯಸಿರುವೆ. ಮನಸೋತೆನು. ಉತ್ತರ ಪ್ರಾಣೇಶ್ವರ ದೇವರು ಪ್ರಸನ್ನನಾಗಿ ನಮಗೆ ಈ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವ ಭಾವುತ್ತರ ಕುಳಿತಿಕೋ. ನಡೆಯ ಸ್ವಾಮಿ ಕುಳಿತುಕೊಳ್ಳೋಣ. ಕೂತ್ಕೊಳ್ಳಿ. ಪ್ರಾಣೇಶ್ವರ ಇದೇಕೆ ಸ್ವಾಮಿ ಈ ರೀತಿ ಮುಖಭಂಗಿ? ನನ್ನಿಂದ ಏನಾದ ಅಪರಾಧವಾಯಿತೆ ಸ್ವಾಮಿ? ಉತ್ತರ
ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಈ ನಿನ್ನ ಪ್ರೇಮದ ಆರೋಂಗ ನೀನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ. ಪ್ರಾಣೇಶ್ವರಿ, ಈ 4 ದಿನದಿಂದ ಯುದ್ಧದಲ್ಲಿ ನಿರತರಾಗಿದ್ರು. ಈ ದಿನವಾದ್ರೂ ನನ್ನೊಡ ಸಂತೋಷದ ಕಾಲವನ್ನು ಕಳೆಯಬಾರದು ಸ್ವಾಮಿ. ಉತ್ತರ ವರವಾದೆಯೇನೇ ವಧುವಾದೆಯೇನೇ ಪ್ರತಿ ಜನ್ಮದಲ್ಲೋ ನೀ ನನ್ನವಳೇನೆ. ಹೌದಾ ಹೌದು ಪ್ರಿಯೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೋ ನೀ ನನ್ನವಳೇನೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೋ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಪ್ರಾಣವಲ್ಲವೇ ಪ್ರಾಣಕಾಂತ, ದೇವಿ, ಪತಿದೇವ, ಪತಿದೇವಿ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೋ ನನ್ನವಳೇನೆ. ಪ್ರಾಣೇಶ್ವರಿ, ನಿನ್ನ ಮಾತೆ ಅನುರಾಗದ ರಾಗಮಾಲಿಕೆ ನಿನ್ನ ನಗುವೆ ಬೆಳದಿ ಕಳಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಗೆಲ್ಲಾನದ ಪೀಠವೇನೆ. ದೇವಿ, ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಗೆಲ್ಲಾನದ ಪೀಠವೇನೆ. ಸಾರಂಗಕ್ಕೆ ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಾಣವಲ್ಲವ, ಪ್ರಿಯತಮೆ, ಪ್ರಿಯತಮ, ಪ್ರಾಣವಲ್ಲದೆ ದೇವಿ, ಪತಿದೇವ, ಪತಿದೇವಿ. ಸಾರಂಗಕ್ಕೆ ನೋಟ ಕಾಲ ಕೊಟ್ಟೆಯೇನು ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೋ ನೀ ನನ್ನವಳೇನೆ. ಪ್ರಾಣೇಶ್ವರಿ, ಈ ನಿನ್ನ ನೀಲ ಜಡೆಯು ಕಾಮನವೆಲ್ಲೋ ಈ ನಿನ್ನ ಒಡಲೆ ಅನುರಾಗದ ಕಡಲು. ಈ ನಿನ್ನ ನೀಲ ಜಡೆಯು ಕಾಮನವೆಲ್ಲೋ ಈ ನಿನ್ನ ಒಡಲೆ ಅನುರಾಗದ ಕಡಲು. ಇದು ದೈವ ತಂದ ಒಲವೋ ಇದು ಪೂಜೆಯ ಫಲವೋ. ಉತ್ತರ ಪ್ರಾಣೇಶ್ವರ, ಇದು ದೈವ ತಂದ ವರವೋ ಇದು ಪೂಜೆಯ ಫಲವೋ. ನನ್ನವಳಾದೆ ಪ್ರಾಣೇಶ್ವರಿ, ಸ್ವಾಮಿ, ದೇವಿ, ಪ್ರಾಣೇಶ್ವರ, ಪ್ರಾಣೇಶ್ವರಿ. ಮುಂದೆ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲಿ ನೀ ನನ್ನವಳೇನೆ. ಸ್ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ. ಪ್ರಾಣೇಶ್ವರ, ಪ್ರಾಣವಲ್ಲವೇ ಪ್ರಿಯ, ಪ್ರಿಯೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮ
ಉತ್ತರ. ಪ್ರಾಣೇಶ್ವರ, ದ್ರೋಣನ ಚಕ್ರವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿವು. ನನಗೆ ತಡೆಯಬೇಡ, ನಗು ಮುಖದಿಂದ ಕಲಿಸಿಕೊಡು ಉತ್ತರ. ಸ್ವಾಮಿ, ನೀ ಯುದ್ಧಕ್ಕೆ ಬೇಕಾರೆ ನನ್ನ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ಲಗ್ನ ಕಾಲದಲ್ಲಿ ಬಲರಾಮರ್ದು ಮಾಡುವಾಗ ಅತ್ತೆಯವರು ಸಹಾಯ ಮಾಡದಂತೆ ಈಗ ನಾನು ನಿಮಗೆ ಸಹಾಯಕಳಾಗಿನಿ ಸ್ವಾಮಿ. ಉತ್ತರ. ಆ ದಿನ ತಾಯಿ ಉಪಾಯವಿಲ್ಲದೆ ವಸ್ತ್ರಾಧಾರಣ ಮಾಡಬೇಕಾಯಿತು. ಆದರೆ ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಈ ಬಿಲ್ ತಂದಂತ ಇದೆ, ಇದೊಂದು ಸಾರಿ ಎದೇರಿಸಿ ನೋಡಲ್ಲ ಪ್ರಾಣೇಶ್ವರ. ಗಣೇಶ್ವರಿ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದೆ ಅಲ್ಲ. ಅನಂಗ ರಾಜಲಕ್ಷ್ಮಿಯರು ನಿನ್ನ ಸಖಿಯರು ತರೆದು ತಂದ ಹೂಗಳನ್ನು ಎದೇರಿಸುವರು. ರೂಪುಗೊಂಡ ರತಿ ಪ್ರಾಣೇಶ್ವರ, ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡುತ್ತಾರ. ಅಬ್ಬಬ್ಬ, ಒಂದ್ ದಿವಸ ರಿಲೇಷನ್ ಪ್ರೇಮದ ಮಾತುಗಳು ಸ್ವಾಮಿ. ಉತ್ತರ. ಸಾಕಿ ವಿನೋದ ಸರೋಜಾನನ್ನ ನಾ ಬಲ್ಲೆ ನಿನ್ನ ಪ್ರೇಮಾಚನ ಪ್ರೇಮಾಚನ ಪ್ರೇಮಾಚನ. ಸಾಕಿ ವಿನೋದ ಸರೋಜಾನನ್ನ ನಾ ಬಲ್ಲೆ ನಿನ್ನ ಪ್ರೇಮಾಚನ ಪ್ರೇಮಾಚನ ಪ್ರೇಮಾಚನ. ಏಕಾಂಗಿಯಾಗಿ ಕಾತೆಯ ನೇಗೆ ಏಕಾಂಗಿಯಾಗಿ ಕಾತೆಯ ನೇಗೆ ನೇತ್ರ ಎಂಬುದ ಕೋಪವೇಕೆ, ನೀರೇಜ ನೇತ್ರ ಎಂಬುದ ಕೋಪವೇಗೆ, ಆನಂದವ ವೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗಮ ಕೆಂಪಿಗನೆ ಹೋಗುವೆ. ಗಣೇಶ್ವರಿ ದೇವಿ, ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂಪಿಗನೆ ಹೋಗುವೆ. ನೀರೇಜ ನೇತ್ರ ಎಂಬುದ ಕೋಪವೇಗೆ, ಆನಂದವ ವೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಗಣೇಶ್ವರಿ, ನಾರಿಯ ಕೋಪ ತಾಯಿರೇ ರೂಪ ಸರಸನ್ನಾಳೆ ನಿನ್ನ ಚಾತುರ್ಯ ತೋರಿ ಸರಸನ್ನಾಳೆ ನಿನ್ನ ಚಾತುರ್ಯ ತೋರಿ. ವೀರಸತಿ ವೀರಸತಿ ಎಂದೀಗ ನಾ ಸೋಪಿದೆ. ಸಾಕಿ ವಿನೋದ ಸರೋಜಾನನ ನಾ ಬಲ್ಲೆ ನಿನ್ನ ಪ್ರೇಮಾಚನ ಪ್ರೇಮಾಚನ ಪ್ರೇಮಾಚನ. ಬಾಮಿನಿ ಕೋಪ ಯಾಗಿಂತ ರೂಪ. ಉತ್ತರ. ಬಾಮಿನಿ ಕೋಪ ಯಾಗಿಂತ ರೂಪ, ಕಾರುಣ್ಯ ಸಂಪನ್ನ ಲಾವಣ್ಯ ವೀರೆ. ದೇವಿ, ಕಾರುಣ್ಯ ಸಂಪನ್ನ ಲಾವಣ್ಯ ವೀರೆ. ವೀರಸತಿ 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 ಎಂತೀಗ ರಾರಾಜಿಸೆ ರಾರಾಜಿಸೆ ರಾರಾಜಿಸೆ. ನೀರೇಜ ನೇತ್ರ ಎಂಬುದ ಕೋಪವೇಕೆ, ಆನಂದವ ವೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಉತ್ತರ. ಇದು ಉಪವಾಸದ ಸಮಯವಲ್ಲ, ಘೋರ ಯುದ್ಧವು ಬಂದು ಒದಗಿದೆ. ಈಗಲೂ ನೀನು ನಗುತ್ತಿರುವೆಯೇ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು? ಯುದ್ಧವನ್ನು ನಿರ್ಮಿಸಿದ ಕಲಾವಿದನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆ ಗಾನಮಹಿಯಾದ ಉತ್ತರೆಯನ್ನು ನಿರ್ಮಿಸಿದ ವಿಧಿಯೇ ಬೇರೆ ಉತ್ತರ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚವು ಉತ್ತರ. ಹಾಗಲ್ಲ, ನಿಜವನ್ನು ಹೇಳುವನು ಕೇಳಿ. ಒಬ್ಬನಾದ ಆತನು ಇಬ್ಬರು ಉತ್ತರ ನಿರ್ಮಿಸಿದ. ಹಾಸ್ಯಪ್ರಿಯೆ ಗಾನಶಿಲೆಯಾದ ಒಬ್ಬ ಉತ್ತರ ನೋಡಿದೆ, ವೀರಪತ್ನಿಯಾದ ವೀರಾಂಗಿಣಿಯಾದ ಮತ್ತೊಬ್ಬ ಉತ್ತರ ನೋಡಿದೆ. ಯುದ್ಧವು ಕ್ಷತ್ರಿಯ ಧರ್ಮ, ಆ ಧರ್ಮ ಪಾಲನೆ ಮಾಡಿ ಸ್ವಾಮಿ. ಉತ್ತರ. ಉತ್ತರ. ಪ್ರಾಣೇಶ್ವರ, ರವಿ ಜಾರಿದ ಪ್ರಾಣೇಶ್ವರಿ, ಪ್ರಾಣೇಶ್ವರ, ಬಾ ಶಶಿ ಮೂಡಿದ ಪ್ರಾಣೇಶ್ವರಿ.
ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ ಆ ಪ್ರಾಣವಲ್ಲವೇ ಪ್ರತಿದೇವ ಪತಿದೇವಿ ದೇವಿ ಹೇಳಿ ಸ್ವಾಮಿ. ಸಂಗಾತಿಯೇ ಸಂಗಾತಿ ಉಯ್ಯಾಲೆ ಬಾಡುವ ರವಿ ಜಾರಿದ ಶಶಿ ಮೂಡಿದ ತಂಗಾಳೆ ಬೀದಿ ಬಂತು ಗಂಧ ಲಾಡಿ ಹೋಯ್ತು ತುಂಬಿ ಆನಂದ ಉತ್ತರ ಸಂಪಿಗೆಯ ಬಾಮುಡಿ ಪ್ರಾಣೇಶ್ವರ ಉತ್ತರ ನನ್ನನ್ನು ಸಂತೋಷಿಸಿದ ಕೆಲಸಿಕೊಡುವ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ. ಅಳುವುದಿಲ್ಲ ಪ್ರಭು. ನಿಮ್ಮ ಆಗನ ಹೊರತಾಗಿ ಒಂದು ತೊಟ್ಟು ಕಬ್ಬನಿ ಭೂಮಿಗೆ ಬಿದ್ದರು ನನ್ನ ಕೈಯಾರ ನನ್ನ ಕಣ್ಕಿತ್ತು ಈ ನಿಮ್ಮ ಚರಣಕ್ಕೆ ಅರ್ಪಿಸ್ತೇನೆ. ಉತ್ತರ ವೀರಸತಿ ಪತ್ಯಾಗ ದೇವರ ಆಜ್ಞೆ ಸ್ವಾಮಿ. ಗಾನ ಕೋಗಿಲೆ ನಿನಗೆ ಸ್ವಾಮಿ ಪ್ರಾಣೇಶ್ವರಿ ಪ್ರಾಣೇಶ್ವರ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಮುದ್ದು ಕೋಗಿಲೆ ನಿನಗೆ ಏನ ಹೇಳಲೆ ರಾಗ ಸಾಮ್ರಾಜ್ಯದ ರಾಣಿಯೋ ನೀನೆ ನಾದ ಸೌಂದರ್ಯದಿಂದ ಆಭರಣವೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ
ಪ್ರಾಣೇಶ್ವರಿ ಸ್ವಾಮಿ ದೇವಿ, ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ. ಓ ಲಲ ಪ್ರಾಣೇಶ್ವರಿ, ಪ್ರಾಣೇಶ್ವರ ಹೃದಯ ರಾಣಿಯೇ ನಿನಗೆ ಏನ ಹೇಳಲೆ, ದಿಗಿವ ಜಿಂಕೆಯೇ ನಿನಗೆ ಏನ ನೀಡಲೆ. ನನ್ನತ ಬೇಸಿದ ಸಮಬಾಣ ಎದೆಯಲ್ಲಿ ತನನನ್ ಪ್ರತಿಗಾಲ. ನನ್ನತ ಬೇಸಿದ ಸಮಬಾಣ ಎದೆಯಲ್ಲಿ ತನನನ್ ಪ್ರತಿಗಾಲ. ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಕನನ. ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಆನಂದ. ಪ್ರಾಣೇಶ್ವರಿ ಪ್ರಾಣೇಶ್ವರ ದೇವಿ, ಲಲ ಗಾನ ಕೋಗಿಲೆ ನಿಮಗೆ ಏನ ಹೇಳಲೆ, ಓದು ಕೋಗಿಲೆ ನಿನಗೆ ಏನ ನೀಡಲೆ. ಹೋಗೋಣ ಸ್ವಾಮಿ. ಪ್ರಾಣೆ, ನಾನು ನೋಡುತ್ತಿರುವುದೇನು ಈಶ್ವರ? ಆಯ್ತದು. ಉತ್ತರ ಇನ್ನು ನನಗೆ ಆಜ್ಞೆಯನ್ನು ಕೊಡು. ನೀನು ಹಾಕಿದ ಪ್ರೇಮದ ವಿಜಯ ಬಾಲೆಯಿಂದ ರಣಾಂಗವನ್ನು ಬೆಳಗುವನು, ನನಗಿನ್ನು ಅಪಜಯವಿಲ್ಲ. ಉತ್ತರ ಕಣ್ಮಣಿ ಲಾಸ್ಟ್ ಸಾಂಗ್ ಒಂದು ಕಣ್ಮಣಿ ಒಂದೇ ಒಂದು. ಪ್ರಾಣೇಶ್ವರಿ ಕಣ್ಮಣಿ ಒಂದೇ ಲಾಸ್ಟ್ ಮೇಡಮ್, ಒಂದೇ ಒಂದು ಲಾಸ್ಟ್. ಪ್ರಾಣೇಶ್ವರಿ ಕಣ್ಮಣಿಯೇ ಹೋ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಹೋ ಕಣ್ಮಣಿಯೇ ಬೋಲೋ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಬೋಲೋ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನು ಮೋಡಿ ಮಾಡಿದೆಯಲ್ಲೇ ನಿನ್ನೆ ನಗುವಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಬೋಲೋ ಸುಂದರಿಯೇ. ಸಪ್ತ ಸ್ವರದ ದನಿಯವಳೆ, ಕಾಮನ ಬೆಳ್ಳಿನ ಕಣ್ಣವಳೆ. ಸಪ್ತ ಸ್ವರದ ದನಿಯವಳೆ, ಕಾಮನ ಬೆಳ್ಳಿನ ಕಣ್ಣವಳೆ. ನೀ ನನಗೆ ಸೊತೆಯಾದವಳೆ, ಕಾಣದ ಸುಖವನ್ನು ಚಂದವಳೆ. ನೀ ನನಗೆ ಸೊತೆಯಾದವಳೆ, ಕಾಣದ ಸುಖವನ್ನು ಚಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಪ್ರಾಣೇಶ್ವರಿ ಪ್ರಾಣೇಶ್ವರ ಪ್ರಾಣವಲ್ಲವೇ? ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಬೋಲೋ ಸುಂದರಿಯೇ. ಪ್ರಾಣೇಶ್ವರಿ ಗಮ ಗಮ ಗಮಿಸಿದ ಗಮಕಗಳು ನಲ್ಲೇ ನಿಲ್ಲಿ ನಡೆಯೊಳಗೆ. ಗಮ ಗಮ ಗಮಿಸಿದ ಗಮಕ
ಪ್ರಾಣೇಶ್ವರಿ ಪ್ರಾಣೇಶ್ವರ ಪ್ರಾಣವಲ್ಲವೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ